ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ನಾನು ಡೈಲಿ ಲಾಗ್ ಮಾಡಿ. ಏನಿಲ್ಲ ಅಂದರೂ ಒಂದು 15 ಡೇಸ್ ಆಗಿತ್ತು ಅಂದ್ಕೊಳ್ಳಿ. ಏನಕ್ಕೆ ಅಂತಂದರೆ ಆಫೀಸಲ್ಲಿ ತುಂಬ ಕೆಲಸ ಇತ್ತು. ಹಾಗೆ ಮನೆ ಕ್ಲೀನಿಂಗು, ಹಬ್ಬದ ಪ್ರಿಪ್ರೇಷನ್ನು, ಈ ಮಧ್ಯದಲ್ಲಿ ತೋಜೋಗೂ ನನಗೂ ಹುಷಾರಿದ್ದಿಲ್ಲ. ಸೊ ಹಾಗಾಗಿ ನಾನು ಡೈಲಿ ಲಾಗ್ ಮಾಡಿದ್ದಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ಬೆಟರ್ ಅಂತ ಫೀಲ್ ಆಯಿತು. ಸೊ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಮತ್ತು ಎಗ್ ಬಾಯ್ಲ್ ಮಾಡೋಕೆ ಇಡ್ತೀನಿ. ಒನ್ಸ್ ಅದಾದಮೇಲೆ ಇವತ್ತು ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮಾಡೋಣ ಅಂತ ತೋಜೋಗೆ ಬಿಸಿ ನೀರು ಕುಡಿಸ್ತಾ ಇದ್ದೀನಿ ನೋಡಿ. ಅವನೇ ಕುಡಿತಾನೆ, ಬಟ್ ಸ್ವಲ್ಪ ಸಮಾಧಾನವಾಗಿ ಕೊಡಬೇಕು. ಆ ಗ್ಯಾಪಲ್ಲಿ ಅವನಿಗೆ ತಲೆ ಸ್ನಾನ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಬಿಡೋಣ ಅಂತ ಬಿಟ್ಟೆ. ಅವನು ಕೂಡ ನೀರು ಕುಡಿತಾ ಇದ್ದಾನೆ. ನಾನು ಕಿಚನ್ಗೆ ಹೋಗಿ ಉಪ್ಪಿಟ್ಟು ಮಾಡೋಣ ಅಂತ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ನನಗೆ ತುಂಬ ಟೈಮ್ ಕಡಿಮೆ ಇರೋದ್ರಿಂದ ನಾನು ತರಕಾರಿ ಉಪ್ಪಿಟ್ಟೇನು ಮಾಡ್ತಾ ಇಲ್ಲ, ಸುಮ್ಮನೆ ಪ್ಲೇನ್ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಇನ್ನೊಂದು ಎಂತ ಗೊತ್ತಾ, ಬೆಳಿಗ್ಗೆನೇ ನಾನು ಈ ಥರ ಎಲ್ಲ ಉಪ್ಪಿಟ್ಟು, ಅಲ್ಲಿಂದ ಬಂದು ಬಿಸಿಬೇಳೆಬಾತು, ಕಿಚಡಿ, ಇಡ್ಲಿ, ದೋಸೆ ಈ ಥರ ಈಸಿ ಅವನಿಗೆ ತಿನ್ನೋ ಥರ ಬ್ರೇಕ್ಫಾಸ್ಟೇ ಮಾಡೋದು ನಾನು. ಈ ಚಪಾತಿ ಎಲ್ಲ ಮಾಡಿದ್ರೆ ಅವ್ನು ತಿನ್ನಲ್ಲ. ಅದಕ್ಕೊಂದು ಅರ್ಧ ಗಂಟೆ ಎಕ್ಸ್ಟ್ರಾ ಟೈಮ್ ಬೇಕು. ಅವ್ನು ಅಗ್ದು ತಿನ್ನೋದು ಇಲ್ಲ. ಸೊ ಹಾಗಾಗಿನೇ ನಮ್ಮ ಮನೆಯಲ್ಲಿ ಬೆಳಗ್ಗೆ ಹೊತ್ತು ಈ ಐಟಮ್ಸ್ಗಳೇ ಇರುತ್ತೆ. ಇನ್ನೊಂದು, ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದಾರಲ್ಲ ದಯವಿಟ್ಟು ಕೊನೆವರೆಗೂ ನೋಡಿ. ಏನಕ್ಕೆ ಅಂತಂದರೆ ಈ ಕೋಲ್ಡ್ ಕಾಫ್ಗೆ ನಾನು ಹೋಮ್ ರೆಮಿಡಿ ಮಾಡಿದ್ದೀನಿ. ಅದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ನೀವು ನೋಡಿದಿರಲ್ಲೋ ಗೊತ್ತಿಲ್ಲ, ನ್ಯೂಸಲ್ಲಿ ಒಂದು ಕೋಲ್ಡ್ ಕಾಫು ಸಿರಪ್ನ ಬ್ಯಾನ್ ಮಾಡಿದ್ದಾರೆ. ಸುಮ್ಮನೆ ಏನಕ್ಕೆ ಬೇಕಲ್ವಾ, ಸೈಡ್ ಎಫೆಕ್ಟ್ಸ್ ಆಗಿಬಿಡುತ್ತೆ. ಸೊ ಸುಮ್ಮನೆ ಮಕ್ಳಿಗೂ ರಿಸ್ಕ್ ಏನಕ್ಕೆ ಅಂತ ಆದಷ್ಟು ನಾನು ಇತ್ತೀಚೆಗೆ ಹೋಮ್ ರೆಮಿಡೀಸ್ನೇ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಸ್ಲೋ ಆಗುತ್ತೆ, ಆದರೂ ಕಡಿಮೆ ಆಗುತ್ತೆ ಮಕ್ಕಳಿಗೆ. ಸೊ ಹಾಗಾಗಿನೇ ದಯವಿಟ್ಟು ನೋಡಿ ಆಯಿತಾ. ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ನೋಡಿ. ಈ ರೆಸಿಪಿನೂ ಅವಶ್ಯಕತೆ ಇಲ್ಲ, ಏನಕ್ಕಂದರೆ ಉಪ್ಪಿಟ್ಟು ಎಲ್ಲರಿಗೂ ಗೊತ್ತು ಮಾಡೋದು. ಸೊ ಹಾಗಾಗಿ ಜಸ್ಟ್ ವಿಡಿಯೋ ಮಾಡ್ಕೊಂಡಿದ್ದೀನಿ, ನಾನು ರೆಸಿಪಿ ವಿಡಿಯೋ ಮಾಡಿಲ್ಲ. ಈ ಗ್ಯಾಪಲ್ಲಿ ತೋಜೋಗೆ ಸ್ನಾನ ಮಾಡೋಕ್ಕೆ ಗೀಝರ್ ಕೂಡ ಆನ್ ಮಾಡಿಟ್ಟು ಬಂದಿದೆ. ಒನ್ಸ್ ನನ್ನ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಆದಮೇಲೆ ನಾನು ಅವನಿಗೆ ಸ್ನಾನ ಮಾಡಿಸೋಕೆ ಹೋಗೋದು. ಇಲ್ಲ ಅಂತಂದರೆ ಇದು ಅದು ಎಲ್ಲ ಮಿಕ್ಸಪ್ ಆಗಿಬಿಡುತ್ತೆ, ಎಲ್ಲ ಮೆಸ್ಸಪ್ ಆಗಿಬಿಡುತ್ತೆ ಅದರಲ್ಲೂ. ಸೊ ಹಾಗಾಗಿ ಟಿಫನ್ ಎಲ್ಲ ರೆಡಿ ಆದಮೇಲೆ ನಾನು ಅವ್ನು ರೆಡಿ ಮಾಡೋಕೆ ಹೋಗೋದು. ಅಲ್ಲಿವರೆಗೂ ನಾನು ಇದೇ ಟೈಮಲ್ಲೇ ಇರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೇಳ್ತೀನಿ. ಉಪ್ಪಿಟ್ಟು ರೆಡಿ ಮಾಡ್ಕೊಳ್ತಾ ಸೊ ಇದು ಬಾಯ್ಲ್ ಮಾಡೋಕ್ಕಿಟ್ಟೆ. ಅಷ್ಟರೊಳಗೆ ಉಪ್ಪಿಟ್ಟು ಕೂಡ ರೆಡಿಯಾಗಿತ್ತು. ಹಾಗೆ ಉಪ್ಪಿಟ್ಟು ರೆಡಿ ಆದಮೇಲೆ ತೋಜೋಗೆ ಬ್ರಷ್ ಮಾಡಿಸಿ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಏನು ಅಂತಂದರೆ ಒಂದು 1/2 ಅವರ್ ಬೇಕಲ್ವ ಅವನಿಗೆ. ಮಿನಿಮಮ್ 1/2 ಅವರ್, ಮ್ಯಾಕ್ಸಿಮಮ್ ಎಷ್ಟಾಗುತ್ತೋ ಗೊತ್ತಿಲ್ಲ ನನಗೆ, ಅವ್ನು ಎಷ್ಟೊತ್ತು ಟೈಮ್ ತೊಗೊಳ್ತಾನೋ. ಸೊ ಹಾಗಾಗಿ ನಾನು ಮಿನಿಮಮ್ 1/2 ಅವರಿನ ಮುಂಚೆನೇ ಅವನಿಗೆ 8 ಗಂಟೆಯಿಂದ ಸ್ಟಾರ್ಟ್ ಮಾಡಿಸಿದ್ರೆ 8:45ವರೆಗೂ ಮುಗಿಯುತ್ತೆ ಅವನು ಟಿಫನ್ ಮಾಡೋದು. ಸೊ ಹಾಗಾಗಿ ಒಂದು 8:15 ಒಳಗೆ ಅವನಿಗೆ ರೆಡಿ ಮಾಡಿಬಿಡ್ತೀನಿ. ಸೊ 8:15ಇಂದ ಅವನಿಗೆ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಷ್ಟೊತ್ತಿಗೆ 8:45, 8:50 ಆಗಿಬಿಡುತ್ತೆ ನೋಡಿ. ಇನ್ನೊಂದು ಏನು ಗೊತ್ತಾ, ಅವನಿಗೆ ಕೋಲ್ಡ್ ಕಡಿಮೆನೇ ಆಗ್ತಿಲ್ಲ ರೀ. ನಾನು ನೋಡಿದ್ರೆ ಡೈಲಿ ಎಗ್ ಕೊಡ್ತೀನಿ ಅವನಿಗೆ, ಒಂದು ಬಾಯ್ಲ್ಡ್ ಎಗ್. ಆ ಥರ ಅದನ್ನು ಕೊಡ್ತಿರೋದಾದರೆ ನೋಡಿದ್ರೆ ಕೋಲ್ಡೇ ಆಗಬಾರ್ದು ಅವನಿಗೆ, ನೋಡಿದ್ರೆ ಕೋಲ್ಡ್ ಆಗುತ್ತೆ. ಎಗ್ ಬಾಯ್ಲ್ ಕೊಡ್ತೀನಿ, ಏನೇನೋ ಮಾಡ್ತೀನಿ, ಕೋಲ್ಡ್ ಕಡಿಮೆ ಆಗ್ತಿಲ್ಲ. ಮೇ ಬಿ ವೆದರ್ ಅಂದ್ಕೊಳ್ತೀನಿ, ವೆದರ್ ಕೂಡ ಹಾಗೆ ಇದೆ ಅಲ್ವಾ. ಅವನಿಗೆ ತಿನ್ನಿಸ್ತಾನೆ ಅವನಿಗೆ ಬಾಕ್ಸಿಗೆ ರೆಡಿ ಮಾಡಬೇಕಲ್ವಾ. ಸ್ನ್ಯಾಕ್ಸ್ಗೆ ಮಖಾನ ಫ್ರೈ ಮಾಡೋಣ ಅಂತ, ಸ್ವೀಟ್ ಮಖಾನ ಫ್ರೈ. ಇದಕ್ಕೆ ರೆಸಿಪಿ ಏನಾದರೂ ಬೇಕು ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ರೆಸಿಪಿ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಬಟ್ ಇಲ್ಲೇ ಹೇಳ್ತೀನಿ, ಅದೆಂಥ ತುಂಬ ಕಷ್ಟದ ರೆಸಿಪಿ ಏನೂ ಅಲ್ಲ. ಏನು ಅಂತಂದರೆ ನೀವು ಡ್ರೈ ರೋಸ್ಟ್ ಮಾಡ್ಕೋಬೇಕು ಮಖಾನಸ್ನ. ಚೆನ್ನಾಗಿ ಒಂದು 5-10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅದು ಒಂದು 2 ನಿಮಿಷ ತಣ್ಣಗಾಗ್ಬಿಟ್ಟು ಅದೇ ಪ್ಯಾನ್ಗೆ ಒಂದು 2 ಸ್ಪೂನಷ್ಟು ತುಪ್ಪ ತಗೊಂಡು, ನಾನಿಲ್ಲಿ ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ, ಬೆಲ್ಲದ ಪೌಡರು. ನೀವು ಯಾವುದಾದ್ರೂ ತೊಗೋಬೋದು.
ಸೊ ನಾನು ಒಂದೆರಡು ಸ್ಪೂನು ಬೆಲ್ಲ ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಮಿಕ್ಸ್ ಆದಮೇಲೆ ಈ ಮಕಾನ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರ್ತೀನಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಿಕ್ಸ್ಕೊಂಡು ಒಂದು 10-15 ನಿಮಿಷ ತಣ್ಣಗೆ ಹಾಕಿಬಿಡಿ. ಅಷ್ಟರೊಳಗೆ ನಾನು ತೋಜೋಗೂ ಕೂಡ ಟಿಫಿನ್ ಮಾಡಿಸಿದ್ದು ಆಯಿತು. ಸೊ ನೋಡಿ ತಣ್ಣಗಾಗ್ಬಿಟ್ಟಿತ್ತು. ನೋಡಿ ಎಷ್ಟು ಚೆನ್ನಾಗಿ ಸಖತ್ತಾಗಿ ಕ್ರಿಸ್ಪಿ ಆಗಿದೆ ಅಲ್ವಾ? ಮಕ್ಕಳು ತುಂಬ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿ ಖಾಲಿ ಮಾಡ್ಕೊಂಡು ಬರ್ತಾರೆ ಕೂಡ. ನೀವು ಸ್ವೀಟಿಂದು ಮಾಡ್ಬೋದು, ಇಲ್ಲ ಅಂತಂದರೆ ಸ್ಪೈಸಿದು ಕೂಡ ಮಾಡ್ಬೋದು. ನಿಮಗೆ ರೆಸಿಪಿ ಬೇಕಂದ್ರೆ ಹೇಳಿ, ನಾನು ಶೇರ್ ಮಾಡ್ತೀನಿ. ಎಸ್, ಸಖತ್ತಾಗಿ ಕ್ರಿಸ್ಪಿ ಆಗಿತ್ತು ನೋಡಿ, ತುಂಬ ಚೆನ್ನಾಗಿದೆ. ಬಾಕ್ಸ್ ಕೂಡ ಪ್ರಿಪೇರ್ ಮಾಡಿದ್ದಾಯಿತು. ಸೊ ಈ ಕಡೆ ಇವನಿಗೆ ಹಂಗು ಹಿಂಗು ತಿನ್ನಿಸಿದ್ದು ಕೂಡ ಆಯಿತು. ತಿನ್ನಿಸಿ ಸ್ವಲ್ಪ ಮುಖ ಎಲ್ಲ ಒರೆಸಿ ಅವನಿಗೆ ಸ್ಕೂಲಿಗೆ ಬಿಟ್ಟು ಬರಬೇಕಲ್ವಾ, ಅದೇ ಪ್ರೊಸೀಜರಲ್ಲೇ ಇದ್ದೀನಿ ನೋಡಿ ನಾನು. ಎಸ್, ಸ್ಕೂಲ್ಗೆ ಬಿಟ್ಟು ಬಂದಾಯಿತು. ಸ್ಕೂಲ್ಗೆ ಬಿಟ್ಟಂದಾದ್ಮೇಲೆ ಒಂದು ಸ್ವಲ್ಪ ಪಾತ್ರೆಗಳು ಇತ್ತು. ಸೊ ನಾನೇನು ಅಂತಂದರೆ ಸಿಂಕಲ್ಲಿ ಪಾತ್ರೆಗಳು ಬಿಡಲ್ಲ. ಅವಾಗಿಂದನೇ ಒಂದು ತೊಳಿತಾನೆ ಇರ್ತೀನಿ. ಒಂದು 2-3 ಟೈಮ್ಸ್ ಆಗಿಬಿಡುತ್ತೆ ಪಾತ್ರೆ ತೊಳೆಯೋದೆ. ನನಗೆ ತುಂಬ ಜೋಡಿಸಿ ತೊಳೆಯೋದಕ್ಕಿಂತ ಅವಾಗೆ ತೊಳೆದ್ಬಿಟ್ರೆ ಈಸಿ ಆಗುತ್ತಲ್ವಾ ಅಂತ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಬೆಳಗ್ಗೆಯಿಂದ ಕಾಫಿ ಕುಡಿದಿದ್ದಿಲ್ಲ. ಹಾಗೆ ಕಾಫಿಗೂ ಇಟ್ಟು ಈ ಕಡೆ ಉಪ್ಪಿಟ್ಟು ತಣ್ಣಗಾಗ್ಬಿಟ್ಟಿರುತ್ತಲ್ವಾ, ಒಂದು 10 ಗಂಟೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಉಪ್ಪಿಟ್ಟು ಬಿಸಿ ಮಾಡ್ತಾ ಇದ್ದೀನಿ ನೋಡಿ. ನನಗೆ ಟೈಮ್ ಸಿಗೋದೇ ಬೆಳಗ್ಗೆ ಹೊತ್ತು ಸಮಾಧಾನವಾಗಿ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ಇಲ್ಲ ಅಂತಂದರೆ ಮಧ್ಯಾಹ್ನ ಹೊತ್ತು ಅವನಿರ್ತಾನೆ, ರಾತ್ರಿ ಹೊತ್ತು ಕೂಡ ಅವನಿರ್ತಾನೆ. ಬೆಳಿಗ್ಗೆ ಆದರೆ ಒಂದು 9 ಗಂಟೆಗೆ ಅವ್ನು ಹೋಗ್ಬಿಡ್ತಾನಲ್ವಾ. ಸೊ ಅವ್ನು ಬಿಟ್ಟು ಬಂದಾದಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡೋದು. ಈಗ ಅಲ್ಲಿವರೆಗೂ ಆಗಲ್ಲ. ಎಸ್, ನನ್ನ ಬ್ರೇಕ್ಫಾಸ್ಟ್ ಕೂಡ ಆಯಿತು. ಸೊ ಕಾಫಿ ಕೂಡ ಮಾಡಿಕೊಂಡು ಕುಡಿತಾ ಇದ್ದೀನಿ ನೋಡಿ. ಒನ್ಸ್ ಕಾಫಿ ಕುಡಿದಾದ್ಮೇಲೆ ಪಾತ್ರೆ ತೊಳೆದು ಜೋಡಿಸಿಟ್ಟಿದ್ದೆ. ಸೊ ಅದನ್ನು ನೀಟಾಗಿ ಸ್ಲ್ಯಾಬಲ್ಲಿ ಜೋಡಿಸಿಡೋಣ ಅಂತ ಅದನ್ನೇ ಮಾಡ್ತಾ ಇದ್ದೀನಿ. ಆಗಿಬಿಡುತ್ತೆ ಈ ಎಲ್ಲ ಕೆಲಸ ಮುಗಿಸ್ಕೊಳ್ಳೋತ್ತಿಗೆ ಒಂದು 12 ಗಂಟೆ ಆಗಿಬಿಡುತ್ತೆ. ಎಸ್, ಮಧ್ಯಾಹ್ನ ಊಟಕ್ಕೆ ಅಕ್ಕಿನ ತೊಳೆದಿಡೋಣ ಅಂತ ತೊಳೆದಿಡ್ತಾ ಇದ್ದೀನಿ. ಏನು ಅಂತಂದರೆ ನಾನು ರೈಸ್ನ ಹಂಗಂಗೆ ಡೈರೆಕ್ಟಾಗಿ ಇಡಲ್ಲ. ಊಟಕ್ಕೆ ಮಾಡೋಕ್ಕಿಂತ ಮುಂಚೆ, ರೈಸ್ ಮಾಡೋಕ್ಕಿಂತ ಮುಂಚೆ ಒಂದು 10-15 ನಿಮಿಷ, ಹಾಫ್ ಆನ್ ಅವರ್ ಅಂದ್ಕೊಳ್ಳಿ, ನೆನೆಸಿಟ್ಟಿರ್ತೀನಿ. ಸೊ ಸ್ಕೂಲಿಂದ ಕರ್ಕೊಂಡು ಬಂದಿದ್ದು ಆಗಿತ್ತು. ಅವನಿಗೆ ಕೋಲ್ಡ್ ಆಗಿತ್ತಲ್ವಾ. ಇದೇ ನೋಡಿ ನಾನು ರೆಸಿಪಿ ಹೇಳಿದ್ದು ನಿಮಗೆ. ಓಮ್ ಕಾಳನ್ನ ಒಂದು 10-15 ನಿಮಿಷ ಅಜ್ವಾನ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಬೆಳ್ಳುಳ್ಳಿ ಹೆಸಳನ್ನ ಒಂದು ಹ್ಯಾಂಡ್ ಕರ್ಚೀಫಲ್ಲಿ ಹಾಕಿ ಸ್ಮೆಲ್ ಮಾಡಿಸಿ ಮಕ್ಕಳಿಗೆ. ಸ್ಮೆಲ್ ಮಾಡಿಸೋದ್ರಿಂದ ಅದು ಘಾಟ್ ಇರುತ್ತಲ್ವಾ, ಅದು ಅವ್ರು ಇನ್ಹೇಲ್ ಆಗೋದ್ರಿಂದ ಕೋಲ್ಡ್ ಕಾಫ್ ಕಡಿಮೆ ಆಗುತ್ತೆ. ಅವ್ರು ಇನ್ಹೇಲ್ ಮಾಡ್ಕೊಳ್ಳಲ್ಲ, ತಗೊಳಲ್ಲ. ನಾವು ಈ ಇನ್ನೊಂದು ಐಡಿಯಾ ಏನು ಮಾಡ್ಬೋದು ಅಂತಂದರೆ, ಮಲ್ಕೊಳ್ತಾರಲ್ವಾ, ಅವ್ರ ಬೆಡ್ ಪಕ್ಕಕ್ಕೆ ಇಡಬೇಕು. ಅಂದರೆ ಪಿಲ್ಲೋ ಪಕ್ಕಕ್ಕೋ ಇಲ್ಲ ಅವ್ರು ಮಲ್ಕೊಳೋ ಪ್ಲೇಸಲ್ಲಿ ಇಟ್ಟರೆ ಆ ಸ್ಮೆಲ್ಗೆ ಕೋಲ್ಡ್ ಕಾಫ್ ಕಡಿಮೆ ಆಗುತ್ತೆ. ಇದು ಒಂದು ಗುಡ್ ಹೋಮ್ ರೆಮಿಡಿ. ಟ್ರೈ ಮಾಡಿ ನೀವು, ತುಂಬ ಬೇಗ ವಾಸಿ ಆಗುತ್ತೆ. ನಾನು ಇಂಗ್ಲೀಷ್ ಮೆಡಿಸಿನ್ ಬೇಡ ಕೊಡೋದು ಅಂತ ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ಎಸ್, ಇದು ಏನು ಅಂತ ಅಂದರೆ, ನಾನು ಮೀಶೋದಿಂದ ಒಂದು ಸ್ವಲ್ಪ ಡೆಕೋರೇಟಿಂಗ್ ಐಟಮ್ಸ್ ತರಿಸಿದ್ದೆ. ಸೊ ನಾನು ಇದನ್ನು ನೋಡೇ ಇದ್ದಿಲ್ಲ, ಟೈಮ್ ಕೂಡ ಸಿಕ್ಕಿದ್ದಿಲ್ಲ ನನಗೆ. ಹಾಗೆ ಅನ್ಪ್ಯಾಕ್ ಮಾಡಿ ನೋಡೋಣ ಅಂತ ನೋಡಿದ್ರೆ, ಈ ಲಕ್ಷ್ಮಿ ಹ್ಯಾಂಗಿಂಗ್ ಇತ್ತಲ್ವಾ, ಅದು ಮುಚ್ಕೊಂಡಿರುತ್ತಲ್ವಾ, ಅದೇನಾಗ್ಬಿಟ್ಟಿತ್ತು ಅಂತಂದರೆ ಒಂದು 2-3 ಬಿಚ್ಚೋಗ್ಬಿಟ್ಟಿತ್ತು. ಸೊ ರೀಪ್ಲೇಸ್ ಮಾಡೋದು ತುಂಬ ಟೈಮ್ ತಗೊಳುತ್ತೆ, ನಿಮಗೆ ಗೊತ್ತಲ್ವಾ. ಮೀಶೋದಿಂದ ಪ್ಲೇಸ್ ಮಾಡಿ ಅದು ನಮಗೆ ಬರೋಕ್ಕೆ ಒಂದು 15 ಡೇಸ್ ಆಗುತ್ತೆ. ಮತ್ತು ನೀವು ರೀಪ್ಲೇಸ್ಮೆಂಟಿಗೆ ಕೊಟ್ಟಿದ್ರೆ ಅದು ಒಂದು 15 ಡೇಸ್ ಆಗುತ್ತೆ. ಸೊ ಹಾಗಾಗಿ ಏನಕ್ಕೆ, ನಾನೇ ಇದನ್ನು ಫಿಕ್ಸ್ ಮಾಡ್ಬೋದಲ್ವಾ, ಏನು ದಾರದಿಂದನೇ ಅಲ್ವಾ ನನಗೆ ಬರುತ್ತೆ ಇದರದ್ದೆಲ್ಲ. ಸೊ ಮಾಡಿಬಿಡೋಣ ನಾನೇ ಅಂತ ಅದನ್ನು ಫಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಬಟ್ ತುಂಬ ಚೆನ್ನಾಗಿತ್ತು. ಅಫೋರ್ಡಬಲ್ ಪ್ರೈಸ್ ಅಲ್ವಾ ಮೀಶೋ, ಸೊ ಹಾಗಾಗಿ ತರಿಸಿದ್ದೆ. ಸೊ ನೋಡಿ ಫಿಕ್ಸ್ ಮಾಡ್ತಾ ಇದ್ದೀನಿ. ಎಸ್, ಏನೇನು ತರಿಸಿದ್ದೆ ಅಂತಂದರೆ, ಈ ಲಕ್ಷ್ಮಿ ಹ್ಯಾಂಗಿಂಗು, ಆಮೇಲೆ ಕಮಲದ್ದು ಲೋಟಸ್ ಹ್ಯಾಂಗಿಂಗು ತರಿಸಿದ್ದೆ. ಅವೆಲ್ಲ ಚೆನ್ನಾಗಿ ಬಂದಿತ್ತು. ಬಟ್ ಇದೇ ನಾನು ನೋಡಿದ್ದಿಲ್ಲ. ಸೊ ಹಾಗಾಗಿ ಫಿಕ್ಸ್ ಮಾಡಿ ನೋಡಿ ಹಾಕಿಡ್ತಾ ಇದ್ದೀನಿ. ಸೊ ಇದು ಫಿಕ್ಸ್ ಮಾಡಿ ಹಾಕಿದ್ದಾಯಿತು. ನೆಕ್ಸ್ಟು ಲೋಟಸ್ದು ಹೇಳಿದ್ನಲ್ವಾ, ಅದನ್ನು ಕೂಡ ಅನ್ಪ್ಯಾಕ್ ಮಾಡ್ತಾ ಇದ್ದೀನಿ. ನೋಡೇ ಇದ್ದಿಲ್ಲ ನಾನು. ಬಟ್ಟು
ಟಚ್ಡ್ ಇದು ಕರೆಕ್ಟಾಗಿ ಬಂದಿತ್ತು. ಇದೇನು ಕಟ್ ಗಿಟ್ ಏನೂ ಆಗಿದ್ದಿಲ್ಲ. ಸೊ ಇದೇನು ನನಗೆ ಕೆಲಸ ಕೊಟ್ಟಿಲ್ಲ ನನಗೆ. ಹೇಗಿತ್ತು ಹಾಗೆ 6 ಪೀಸ್ ಬಂದಿತ್ತು. ಆ 6 ಪೀಸ್ ಕೂಡ ಕರೆಕ್ಟಾಗಿದ್ವು. ಲಕ್ಷ್ಮೀದು ಮಾತ್ರ ಸ್ವಲ್ಪ ಮುತ್ತುಗಳೆಲ್ಲ ಬಿದ್ಬಿಟ್ಟಿದ್ವು. ಸೊ ಅದೊಂದು 2, 3 ಹಂಗಾಗಿತ್ತು. ಅದನ್ನ ಪೊಂದ್ಸಿ ಫಿಕ್ಸ್ ಮಾಡಿದ್ದಾಯ್ತು. ಆಮೇಲೆ ಇನ್ನೊಂದು ಏನು ಗೊತ್ತಾ? 2 ಬೌಲ್‌ನ ತರಿಸಿದ್ದೆ ರೀ ನಾನು. ಈಗ ಇದು ನೋಡೋಕ್ಕೆ ತಾಮ್ರದ್ದು ಕಾಣುತ್ತೆ, ಆದರೆ ತಾಮ್ರ ಅಲ್ಲ. ಅದು ಕೋಟ್ ಮಾಡಿದ್ದಾರೆ ತಾಮ್ರದ ಕಲರ್ ಪೇಂಟ್‌ನ. ಬಟ್ ಏನು ಅಂತಂದ್ರೆ ನೀರು ಹಾಕಿ ಹೂವು ಎಲ್ಲ ಹಾಕಿ ಮಧ್ಯದಲ್ಲಿ ಒಂದು ಆಮ್, ಎಂತ ರೋಸ್ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ತರಿಸಿದ್ದೆ ನಾನು. ಚೆನ್ನಾಗಿ ಬಂದಿತ್ತು. ಅಫೋರ್ಡಬಲ್ ಪ್ರೈಸು. ಬೈ ಒನ್ ಗೆಟ್ ಒನ್ ಇತ್ತು. ನಾನು ಅನ್ಕೊಂಡೆ, ಕಮೆಂಟ್ ಸೆಕ್ಷನ್ ಎಲ್ಲ ನೋಡಿದೆ ಒಂದೇ ಒಂದು ಬರುತ್ತೆ ಅಂತ. ನಾನು ಅನ್ಕೊಂಡಿದ್ದೆ ನನಗೂ ಒಂದೇ ಬರುತ್ತೆ ಅಂತ. ಬೈ ಲಕ್ ನನಗೆ ಬೈ ಒನ್ ಗೆಟ್ ಒನ್ ಫ್ರೀ ಥರ 2 ಬಂದಿತ್ತು. ಇದು ಯಾವ ಪ್ರಮೋಷನ್ ವಿಡಿಯೋ ಅಲ್ವಾ? ನಾನೇನು ಅಂತಂದ್ರೆ ಹಬ್ಬಕ್ಕೆ ಏನು ತರಿಸಿದ್ನಲ್ವಾ ಅನ್ಪ್ಯಾಕ್ ಮಾಡಿದ್ದಿಲ್ಲ ಅಂತ ಅನ್ಪ್ಯಾಕ್ ಮಾಡಿದ್ದೀನಿ ಅಷ್ಟೇ. ಎಸ್, ಟೈಮ್ ಕೂಡ ಆಗಿತ್ತು. ಹಾಗೆ ಅಕ್ಕಿ ತೊಳೆದಿಟ್ಟಿದ್ನಲ್ಲ, ರೈಸ್ ಮಾಡ್ತಾ ಇದ್ದೀನಿ ನೋಡಿ. ಅಷ್ಟರಲ್ಲೇ ತೋಜು ಕೂಡ ಎದ್ದಿದ್ದ. ಸೊ ಗ್ಯಾಪಲ್ಲಿ ರೈಸ್ ಕೂಡ ಆಯಿತು. ಇವತ್ತು ಮಧ್ಯಾಹ್ನ ಊಟಕ್ಕೆ ಬಿಸಿ ಅನ್ನ ಮತ್ತು ತುಪ್ಪ ಆಮೇಲೆ ಪಪ್ಪು ಮಾಡಿದ್ದೆ. ಸೊ ಅದನ್ನೇ ಊಟ ಮಾಡಿಸ್ತಾ ಇದ್ದೀನಿ. ಏನು ಗೊತ್ತಾ, ಮಧ್ಯಾಹ್ನ ಬೆಳಿಗ್ಗೆ ಮಾತ್ರ ನಾನು ಊಟ ಮಾಡಿಸೋದು. ರಾತ್ರಿ ನಾನು ಊಟ ಮಾಡಿಸಲ್ಲ. ಅದು ನನ್ನ ಕೆಲಸನೂ ಅಲ್ಲ. ಏನಕ್ಕೆ ಅಂತಂದರೆ ತುಂಬ ಟೈಮ್ ಹಿಡಿಯುತ್ತೆ. ಹೆಂಗೋ ವಿನಯ್ ರಾತ್ರಿ ಇರ್ತಾರಲ್ವಾ, ಅವರೇ ಊಟ ಮಾಡಿಸ್ತಾರೆ. ಮಧ್ಯಾಹ್ನ ಬೆಳಿಗ್ಗೆ ಮಾತ್ರ ನಾನು ಊಟ ಮಾಡಿಸೋದು. ಒಂದು ಹೊತ್ತು ಮಾತ್ರ ವಿನಯ್ ಊಟ ಮಾಡಿಸ್ತಾರೆ. ಸೊ ಆ ಟೈಮ್ ನನಗೆ ಫ್ರೀ ಸಿಗುತ್ತೆ. ಸಾಕಾಗ್ಬಿಟ್ಟಿರುತ್ತೆ ನನಗೂ ಇವನ ಜೊತೆ ಓಡಿ ಓಡಿ ರಂಸಿ ಊಟ ಮಾಡಿಸಿ. ಸೊ ಒಂದು ಹೊತ್ತಲ್ವಾ ವಿನಯ್ ಊಟ ಮಾಡಿಸ್ತಾರೆ. ಹಾಗೂ ಹೀಗೂ ಕಷ್ಟಪಟ್ಟು ತಿನ್ನಿಸ್ತಾ ಇದ್ದೀನಿ. ಆಗ್ಬಿಡುತ್ತೆ 45 ಮಿನಿಟ್ಸು. ಮತ್ತು ಎಂತ ಗೊತ್ತಾ, ಹಾಗೆ ನಾವು ಇವತ್ತು ಸಾಯಂಕಾಲ ಒಂದು ರಿಸೆಪ್ಷನ್ಗೆ ಹೋಗ್ಬೇಕಿತ್ತು. ಸೊ ಹಾಗಾಗಿನೇ ಏನು ಅಂತಂದರೆ 3:30ಗೆ ವಿನಯ್ ಬಂದಿದ್ದರು. ನಾನು ಕೂಡ ಬೇಗ ಲಾಗಿನ್ ಆಗಿದ್ದೆ. ಏನಕ್ಕೆ ಅಂದರೆ ರಿಸೆಪ್ಷನ್ಗೆ ಹೋಗಿ ಬರೋಣ ಅಂತ. ಎಸ್, ನೋಡಿ ಸಿಂಪಲಾಗಿ ರೆಡಿಯಾಗಿ ಹೋಗಿದ್ದೆ. ಎಂಥ ಗ್ರ್ಯಾಂಡ್ ಏನೂ ಇದ್ದಿಲ್ಲ, ಸಿಂಪಲಾಗಿ ಹೋಗಿದ್ದೆ ನೋಡಿ. ವೆನ್ಯೂಗೆ ರೀಚ್ ಆದ್ವಿ. ಒಂದು 1.5 ಅವರ್ ಇದ್ವಿ ಅಷ್ಟೇ ನಾವು. ಈ ಥರ ಇತ್ತು ನಂದು ಔಟ್ಫಿಟ್ಟು. ಎಸ್, ಒಂದು ಹಾಫ್ ಆನ್ ಅವರ್ ಒಂದು 1 ಅವರ್ಗೆ ಹೋಗಿ ಮನೆಗೆ ಬಂದಿದ್ದು ಆಯಿತು. ಅವನು ಊಟ ಮಾಡಲಿಲ್ಲ ಅಲ್ಲಿ. ಸೊ ಹಾಗಾಗಿ ಮನೆಗೆ ಬಂದು ರಾಗಿ ಗಂಜಿ ಮಾಡಿದ್ವಿ, ತಿನ್ನಿಸಿದ್ದು ಆಯಿತು. ಅದ್ರ ನೆಕ್ಸ್ಟ್ ಡೇ ಹಬ್ಬದ ಪ್ರಿಪ್ರೇಷನ್ನು. ಅಮ್ಮ ಬಂದಿದ್ದರು. ಸೊ ಅಮ್ಮ, ನಾನು, ವಿನಯ್ ಮಾಡಿಬಿಡೋಣ. ಏನಕ್ಕೆ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಿತ್ತಲ್ವಾ. ಸೊ 4:30 to 5:30. ನೀವು ಈ ಗ್ಯಾಪಲ್ಲಿ ಬೆಳಿಗ್ಗೆ ಎದ್ದು ಡೆಕೋರೇಷನ್ ಎಲ್ಲ ಮಾಡಿ ಪೂಜೆ ಮಾಡೋಕ್ಕೆಲ್ಲ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನಾನು ಅಮ್ಮ ಏನು ಅಂದ್ಕೊಂಡ್ವಿ ಅಂದರೆ ರಾತ್ರಿನೇ ರೆಡಿ ಮಾಡಿಬಿಡೋಣ. ತುಂಬ ಏನು ಗ್ರ್ಯಾಂಡ್ ಇದ್ದಿಲ್ಲ ಅಲ್ವಾ. ಸೊ ಹಾಗಾಗಿ ರಾತ್ರಿ ರೆಡಿ ಮಾಡಿ ಇಟ್ಟು ಮಲ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದು ನೀಟಾಗಿ ದೇವರಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಏನು ಮಾಡ್ತಾ ಇದ್ದೀನಿ ಅಂತಂದರೆ ರಾತ್ರಿನೇ ರೆಡಿ ಮಾಡ್ತಾ ಇದ್ದೀವಿ ನೋಡಿ. ನಾನು ಹೇಳಿದ್ನಲ್ವಾ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ತರಿಸಿದ್ದೆ ಅಂತ. ಬಾಳೆ ಎಲೆದು ಕರ್ಟನ್ ಥರ ಬರುತ್ತಲ್ವಾ, ಅದನ್ನು ತರಿಸಿದ್ದೆ. ಮತ್ತು ಕಮಲದ ಹ್ಯಾಂಗಿಂಗ್ಸು ಆಮೇಲೆ ಲಕ್ಷ್ಮಿ ಹ್ಯಾಂಗಿಂಗ್ಸ್ ತರಿಸಿದ್ದೆ. ಅದು ಬಿಟ್ಟರೆ ಜಾಸ್ತಿ ಏನೂ ಇಲ್ಲ. ಆ ಗ್ಯಾಪಲ್ಲಿ ಇವನೊಬ್ನು ಮಧ್ಯದಲ್ಲಿ ನಮ್ಮ ತೋಜೋ ಮಲ್ಕೊಂಡೇ ಇಲ್ಲ ರೀ. 11:30 ಆಗ್ಬಿಟ್ಟಿತ್ತು ಅವತ್ತು. ಅವ್ನು ಯೂಶ್ವಲಿ ಅವನು 9:30, 10 o'clock ಎಲ್ಲ ಮಲ್ಕೊಂಡ್ಬಿಡ್ತಾನೆ. ಬಟ್ ಅವತ್ತು ನಾವು ಜೊತೆಗೆ ಅವ್ನಿಗೆ ಮಲ್ಕೋಬೇಕಲ್ವಾ. ಸೊ ನಾನಿಲ್ಲಿ ಬ್ಯುಸಿ ಇದ್ದೆ. ಸೊ ನಾನು ಹೋಗೋವರೆಗೂ ಅವ್ನು ಮಲ್ಕೊಳಲ್ಲ. ಹಾಗೂ ಹೀಗೂ ನಾನು ಸ್ವಲ್ಪ ಬೇಗ ಫಿಕ್ಸ್ ಮಾಡಿ ಅವನಿಗೆ ಒಂದು 11:30 ಒಳಗೆ ಮಲಗ್ಸೋಣ ಅಂತ ಮಲಗಿಸಿದ್ರೆ ಮಲ್ಕೊಳ್ಳಿಲ್ಲ ಅವನು. ಹೋಗಲಿ ಬಿಡು, ಎಷ್ಟೊತ್ತು ಮಲ್ಕೊತಾನೋ ಅವ್ನು ಮಲ್ಕೊಳ್ಳಿ ಅಂತ ಬಿಟ್ಟೆ. ಸೊ ಹಾಗಾಗಿ ನಾವೇ ಎಲ್ಲರೂ ಸೇರಿ ಡೆಕೋರೇಟ್ ಮಾಡ್ತಾ ಇದ್ದೀವಿ ನೋಡಿ. ಔಟ್ಕಮ್ಸ್ ತುಂಬ ಚೆನ್ನಾಗಿ ಬಂದಿತ್ತು. ಸಿಂಪಲ್ ಬಟ್ ಚೆನ್ನಾಗಿ ಬಂದಿತ್ತು. ಹಾಗೆ ಅಮ್ಮ ಒಂದಿನ ಬೇಗ ಬಂದಿದ್ದರು. ನನ್ನ ತಂಗಿ ಹಸ್ಬೆಂಡಿಗೆ ಕರೆದಿದ್ದೆ ನಾನು. ಏನಕ್ಕಂದರೆ ರೀಸೆಂಟಾಗಿ ಮದುವೆ ಆಗಿದ್ರು ಅವರು. ನನ್ನ ತಂಗಿಗೆ ಇದು ಫಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ. ಸೊ ಹಾಗಾಗಿ ನಮ್ಮ ಮನೆಗೆ ಇನ್ವೈಟ್ ಮಾಡಿದ್ದೆ ನೋಡಿ. ಈ ಥರ ಇತ್ತು ನಮ್ಮದು ಔಟ್ಕಮ್ಸ್. ಯಾರೆಲ್ಲ ಈ ವಿಡಿಯೋ ನೋಡ್ತೀರಲ್ವ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು.